Simpapa balubila, plateia na Manila, placaku balubila, она его половина. Simpapa balubila, plateia на Manila, placaku balubila, она его половина. Ты же девочка война, и подала я тебе ಈಗ ಇದ್ರಲ್ಲಿರೋದೆಲ್ಲ ತೆಗ್ದು ಅದಕ್ಕೆ ಹಾಕ್ಬೇಕು ಹೊಸ PC ದಿಸ್ ಟು ದಿಸ್ ಹೆಂಗಾಗುತ್ತೆ ಸೊ ಎಲ್ಲ ನೋಡೋಣ ಆಯ್ತಾ. ಫಸ್ಟು ಬಿಚ್ಕೊಳೋಣ ಪೆನ್ನು. ಸೊ ಇದು ದಿಸ್ ಟು ದಿಸ್ ಮಾಡು ತಡಿ, ದಿಸ್ ಟು ದಿಸ್ ಏನದು ನನಗೆ ಕಟ್ಟಾಗೈತೆ ಕೌಂಟ ಕಳೆದು ಏನಲ್ಲ, ಬಿಚ್ಚು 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 ಬೇಗ ಬಿಚ್ಚು ನೀನು. ಬಟ್ಟೆ ಕೇಳ್ದೆ ಹೆಂಗ್ ಬಿಡ್ತಾ ಇದೆಯಾ ಅಷ್ಟೇನೆ ಏನಲ್ಲ. ಮೆಕ್ಯಾನಿಕ್ ಮೆಕ್ಯಾನಿಕ್ ರಾಮ್ ಮಂಜು ರಾಮ್ ಮಂಜು ಬೇಡ. ಇವೆಲ್ಲ ಇಟ್ಕೊಳ್ಳ ಆ ತಟ್ಟೆಲಿಡೋ ತಟ್ಟೆಲಿಡೋ ಕೊಡ ಇಲ್ಲಿ ಇಲ್ಲೋಡೋ ಇಲ್ಲಿ ತೀರ್ಥ ಕೊಡು. ಕೊಡ ಇಲ್ಲಿ. ಗಂಡಿ ಹೊತ್ಕೋ ಓಕೆ ಪ್ಯಾಂಟ್ಸ್ ಸೇಮ್ ಕ್ರೇಜಿ ಅಂದ್ರೆ ಕ್ರೇಜಿ ಐತೆ. ಆಸಸ್ ಮದರ್ ಬೋರ್ಡ್ ನೋಡಿ ಹೆಂಗೈತೆ ನೋಡಕ್ಕೆ. ಓ ಮೈ ಗಾಡ್, ನೋಡಿ ಇದೆಲ್ಲ ಬೆಳಕು ನೋಡು ಇದು ಹೆಂಗೈತು. ಇದು ನೋಡು, ಇದು ನೋಡು, ಕೀಳು. ಇದು ನೋಡು, ಇದು ಇದು ನೋಡು ಎಷ್ಟಪ್ಪ ಐತೆ. ಇಲ್ಬೇಕು ತಾನೆ ಇದನ್ನ. ವೈಟ್ ಬೇರೆ ಬ್ಲ್ಯಾಕ್ ಬೇರೆ. ವೈಟ್ ತೇಳಿ ಇಲ್ಲಿಂದ ಹೇಳಿ ಈಗ ಕ್ಲೀನಾಗಿ ಒಂದನ್ನು ಎಫ್ ಮಾಡ್ದಂಗೆ ಕ್ಲೀನಾಗಿ ತೆಗಿಬೇಕಷ್ಟೇ. 1 by 1 ಫಸ್ಟ್ ಗ್ರಾಫಿಕ್ ಹಾರ್ಡಿಂದ ತೆಗಿಯೋಣ. ಓಕೆ, ಲೆಟ್ಸ್ ಗೋ. ಇದೇನೆಯಾ? ಅದೇ ಗ್ರಾಫಿಕ್ ಕಾರ್ಡ್ 1080 Ti ಅಲ್ಲ 1050 Ti. ಓಕೆ ಒಂದೇನಾ? ಒಂದು ತೆಗೆದು ಬೈ ಒಂದೇನೇನು ನೋಡು. ಓ ಇದು ಲಾಕ್ ಐತೆ ಗುರು. ಆಯ್ತಾ? ಬಂತಾ? ಇನ್ನೊಂದು ಇರ್ಬೇಕು ನಟ್ಟು. ಬೆಳಗಾಯ್ತ ನೋಡಿ. ಇಲ್ವಾ? ಇಲ್ಲ ಕೆಳಗೆ ಆಯ್ತಾ? ಒಳಗೆ ಯಾವ್ದಾದ್ರು ಕೊಟ್ಟಾರ ನೋಡಿ. This saman is not coming out, guys. ಎಷ್ಟು ದಿನದಿಂದ ಕೂತಿತ್ತು. ಗ್ರಾಫಿಕ್ ಸರ್ ಪ್ರಸಾದ ಸಿಗ್ತಾ ಸರ್. ಕ್ಲೀನಾಗಿ ಒಂದು ಯಾವ್ದಾರು ಬೇರೆ ಕಡೆ ಇಕ್ಬೇಕು. ಚಾಪೆ ಹಾಕ್ತೀನಿ ಒಂದು ಪೇಪರ್. There is just some other ingredients, components. Components are there. This is the big fan, and that are the sun fans. This is a ceiling fan. This is our big fan. ಅದ್ರ ನಟ್ಸು ಅದ್ರ ಪಕ್ಕದಲ್ಲಿ. And here is the tall fans owner. ಅಯ್ಯೋ ಈ ಕಡೆ ಎಳಿಬೇಕಾ? ಒಂದೇ ಲಾಕ್ ಇದು, ಸಿಂಗಲ್ ಸೈಡೆಡ್ ಲಾಕ್ಗಳು. ಇದೇನಿದು? ರ್ಯಾಮ್ is taking out the RAM. ವಾವ್ ಬೈ Where are the components? ಅದ್ರೊಳಗಿದ್ದ ಸಾಮಾನು ಸರಂಜಾಮುಗಳು. ಅಲ್ಲ ಮತ್ತೆ ಬರುತ್ತೆ. 15 kg ಇದ್ದಿದ್ದು ಈಗ ಖಾಲಿ ಎಂಟಿ ಬಾಕ್ಸ್. ಫೋನ್ ಮೇಲೆ ಹಾಕಿ ಹಾಕೊಂಡು ಆದ್ರೆ ಇದು ಚೆನ್ನಾಗಿ ಇರ್ತಲ್ಲ. Let's take this ಹೊಸ A few moments later. ಇನ್ನೊಂದೆಲ್ಲ ಇರ್ತದೆ ನೋಡು. ಹಾಕಾಯ್ತಾ? ಗ್ಲಾಸ್ ಹಾಕಾಯ್ತಾ? ಹಲೋ, ಹಾಕಿಲ್ಲ. ಯಾಕೆ ಕಳ್ಳ ಹಾಕತಕ್ಕ ಇನ್ನೊಂದೈತಾ? ಅಲ್ಲಾಡ್ಸೋಕೆ ಬೇ ಐತೆ. ಸರ್ ಹೇಗೆ ಅನ್ನಿಸ್ತಾ ಇದೆ ಸರ್ ನಿಮಗೆ? ಸರ್ ನಿಮಗೆ ಸರ್ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಈ ಸಮಯದಲ್ಲಿ ಸರ್? ಅದು ನೋ ವರ್ಡ್ಸ್. ಹಾಕೋ ಬೇಗ. ಇಲ್ಲಿ ಸಿನಿಮ್ಯಾಟಿಕ್ ಶಾಟ್ಸ್ ನೋಡು. ಕೈ ಎಡೆಯಿಂದ ತೋರಿಸ್ತಾ ಇದೆ.
ಕೈಯ ಲೆಫ್ಟ್ ಹ್ಯಾಂಡ್ ಅಲ್ಲಿ ತಿರುಗ್ಸಕ್ಕಾಯ್ತಲ್ಲ ತಿರುಗ್ಸು. ದೇರ್ ಇಸ್ ನೋ ಪ್ಲೇಸ್ ಟು ಫಿಟ್ ದಿಸ್ ಅಯಾಬುಸ. ಇವನ್ ಏನಂದ ಗೊತ್ತಾ ಇವನ್ ನೆನ್ನೆ ಅಯ್ಯೋ ಕಾರ್ ಹೋದಂಗ್ ಹೋಯ್ತೈತೆ ಅಂತ. ಅಯಾಬುಸ ಕಾರ ಮರಿ ಕಾರಿಲ್ವಾ ಅಯ್ಯಬುಜ? ಅಯ್ಯಬುಸ ಕಾರ್ ಹೋದಂಗ್ ಹೋದ ಯಾವ್ದೋ ಅಯ್ಯಬುಸ ಕಾರ್ ಹೋದಂಗ್ ಹೋಗುತ್ತೆ ಅಂದ್ರೆ ಅಯ್ಯಬುಸ BMW ಕಾರು ಅಂತ ಅವನೇ. ಟೇಕ್ ದಟ್ ಆನಿಂಗ್ ಎಫೆಕ್ಟ್. ಆನ್ ಆದ್ಮೇಲೆ ತೆಗಿಯೋದು ಆಯ್ತಾ? ಲೈಟ್ ಆಫ್ ಮಾಡೋಣ. ಅವ್ನು ಯಾರು ಕ್ಯಾಮ್ರಾಮನ್ ಸರಿಗಿಲ್ಲ ಗುರು. ನೋಡು ಅಲ್ಲಿ ಟ್ರಾನ್ಸ್ಪರೆನ್ಸಿ ಅದ್ರದ್ದು ಗ್ಲಾಸ್ದು ಫುಲ್ ಜಿಗಿ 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 ಕಾಣ್ತಾ ಇದೆ ಚೆನ್ನಾಗಿ. ಗೇರ್ ಹಾಕಂಗೈತೆ. ನೋಡು ಅಲ್ಲಿ ಅಲ್ಲಿ ವೇವ್ಸ್ ನರಗಳು ಬಂದಂಗ್ ಬಂದೈತೆ. ಒಳ್ಳೆ ಲೈಟು ರೆಡ್ ಕಲರು ಹೆಂಗೈತೆ ನೋಡು. ಒಳ್ಳೇದು ಅಲ್ಲುಡು ಅದು ಹೆಂಗ್ ಹೋಗೈತೆ. ಫಸ್ಟ್ ಫ್ಲೋರ್ ಇಂದ ಸೆಕೆಂಡ್ ಫ್ಲೋರ್ ಬಂದಂಗ ಆಯ್ತದು. ಲಿಕ್ವಿಡ್ ಕೂಲಿಂಗ್ ಹಾಕ್ಸಿದ್ರೆ ಮೇಲ್ಗಡೆ ಫ್ಯಾನ್ ಹಾಕೋಣ ಅದೇ ಫುಲ್ ಜಿಗಿ ಜಿಗಿ ಅನ್ಕೊ. ಬೈಲಿ ಬರ್ಬೇಕಾ? ಸಿನಿಮ್ಯಾಟಿಕ್ ಶಾರ್ಟ್ಸ್ ಏನ್ ಗೊತ್ತಾ, ಹಿಂಗ ನನ್ ಕೈ ನಿನ್ ಕೈ ಗೊತ್ತಾಯ್ತದ ಬಾಯ್ಲಿ ನೀನು ಹಿಂಗ ಆಡಿಸ್ತಾ ಇರ್ತೀನಿ. ಇದು ಯಾವ್ದು ಇದು ಈ ತರ ಬಿಟ್ಟೈತೆ ಲೈಟು, ಚೇಂಜ್ ಮಾಡು ಬಟನ್. ಚೆನ್ನಾಗಿಲ್ಲ. ಇದು ರೆಡ್ ಕಲರ್ ಚೆನ್ನಾಗಿತ್ತು. ಒಳ್ಳೆ ಹಿಂಗ ಆಡ್ತಾ ಇರ್ತೀನಿ. ಇಲ್ಲಿಕ್ಕೋ ಇಲ್ಲಿ ಮಡಗೋ ಫುಲ್ ಹತ್ರದಲ್ಲಿ ಕಾಣಿಸ್ತಾನೆ ಎಲ್ಲ ನಿಂತಲ್ಲಿ. ಯಾಕೆ ಕಾಣಿಸ್ತಾ ಫೋಕಸ್ ಮಾಡು. ಕೈ ಕಾಣಿಸಲ್ಲ ಕತ್ಲಲ್ಲಿ ಏನೋ ಕಾಣಿಸ್ತದೆ. ಹಂಗಾರೆ ದೂರದಿಂದನೇ ಮಾಡು ಆಯ್ತು. ಅಲ್ಲೂ ಏನ್ ಕಾಣಿಸಲ್ಲ ಬಿಡು ಸಾಕು. ಸೊ ಗೈಸ್ ಇಷ್ಟೇ PC ಬಿಲ್ಡ್ ಇದ್ದಿದ್ದು. ಎಲ್ಲ ಸೆಟಪ್ ಮಾಡೋಕ್ಕೆ ಇದು ಯಾವುದೋ ಟೇಬಲ್ ಚೆನ್ನಾಗಿರಲಿಲ್ಲ. ನೆಕ್ಸ್ಟ್ ನೋಡೋಣ ಟೇಬಲ್ ಚೇಂಜ್ ಮಾಡಿಸಿದ್ರೆ. ಸೊ ಇದೇ ನಮ್ಮ PC ಫುಲ್ ಜಿಗಿ ಜಿಗಿ ಅನ್ಕೊಳ್ರಿ. ಡ್ರಿಂಕ್ ಸೆಕ್ಸಿ ಕಾಣುತ್ತೆ. ಇನ್ನೂ ಬೇಕಾದ್ರೆ ಇನ್ನೂ ಎಷ್ಟು ಫ್ಯಾನು, 1 2 4 ಫ್ಯಾನ್ ಹಾಕ್ಬೋದು ಎಕ್ಸ್ಟ್ರಾ. ಇಲ್ಲಿ ಮುಂದೆ 2, ಮೇಲ್ಗಡೆ 2 ಹಾಕ್ಬೋದು. ಮತ್ತು ಒಳಗಡೆ ಒಂದು ಲಿಕ್ವಿಡ್ ಕೂಲಿಂಗು ಹಾಕ್ಬೋದು. ಇವ್ನು ನೀನ್ ಹೇಳಿ ಸ್ಪಾನ್ಸರ್, ನಾನು ಹೇಳಿ ಸ್ಪಾನ್ಸರ್ ಅನ್ಕೋ ಅಷ್ಟೇ. ಈಸಿ ಮಸ್ತ್ ಅನ್ಕೊಳ್ರಿ ಎಲ್ಲ. ಗೈಸ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಪೀಸ್ ಕೊಡ್ಬೇಕು ನನ್ನೊಂದು. ಪೀಸ್ ಹೇಳಿ ಓಕೆ ಫ್ರೆಂಡ್ಸ್ ಅಂತ ಹೇಳ್ಬೇಕು. ನಿನ್ ಪೀಸ್ ಹೇಳು. ನಂದದು ಓಕೆ ಫ್ರೆಂಡ್ಸ್ ಬೈ. ಪೀಸ್ ಓಕೆ ಫ್ರೆಂಡ್ಸ್ ಬಾಯ್. ಬಾಯ್.